ನಮಸ್ಕಾರ. MRR ನೇಚರ್ ಕ್ಯೂರ್ ಹಾಸ್ಪಿಟಲ್ ನೆಲಮಂಗಲ ಹತ್ತಿರ ಇದೆ. ನಾನು 8 ದಿನ ಕಳೆದ ಒಂದು ವಾರದಿಂದ ಈ ಹಾಸ್ಪಿಟಲ್ನಲ್ಲಿ ಬಹಳಷ್ಟು ಚಿಕಿತ್ಸೆಗಳನ್ನ ತಗೊಂಡೆ. ಸ್ವಲ್ಪ ವೆಯ್ಟ್ ಲಾಸ್ ಮಾಡೋದಿತ್ತು. ನಾವು ಪೊಲಿಟಿಷಿಯನ್ಗಳು ಭಾಳಷ್ಟು ಸ್ಟ್ರೆಸ್ನಲ್ಲಿರ್ತೀವಿ, ನಮಗೆ ಬಿಡುವಿನ ಸಮಯ ಸಿಕ್ಕೋದಿಲ್ಲ. ಆದರೆ ಇಲ್ಲಿಯ ಹೆಡ್ಡು ಡಾಕ್ಟರ್ ಚೇತನ್ ಅಂತ ಅಥವಾ ಡಾಕ್ಟರ್ ಅಕ್ಷಯ್ ಅಂತ ಇರ್ಬೋದು, ಅಥವಾ ಇಲ್ಲಿರುವಂಥ ಪ್ರತಿಯೊಬ್ಬ ಟ್ರೀಟ್ಮೆಂಟ್ ಕೊಡುವಂಥ ಎಲ್ಲ ಸ್ಪೆಷಲಿಸ್ಟ್ಗಳಿರಬಹುದು, ಹುಡುಗರು ಇರಬಹುದು, ಬಹಳ ಒಳ್ಳೆ ಆ್ಯಂಬಿಯನ್ಸ್ ಇದೆ. ನಮಗೆ ಮನಸ್ಸು ಬರುತ್ತೆ ಇಲ್ಲಿ ನಾವು ಎಕ್ಸಸೈಸ್ ಮಾಡಬೇಕು, ಇದನ್ನು ಮಾಡಬೇಕು ಅಂತ ಹೇಳಿ. ನಿಜವಾಗ್ಲೂ ಬಹಳಷ್ಟು ಚೆನ್ನಾಗಿ ನಮ್ಮನ್ನ ನೋಡಿಕೊಂಡ್ರು. ಸ್ಪೆಷಲಿ ಫುಡ್ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ನಮಗೆ 8 ದಿನ ನಾವು ಡಯಟ್ ಮೇಲೆ ಇದ್ವಿ, ನಾವೇನು ತಿನ್ನಲೇ ಇಲ್ಲ ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ. ಇಲ್ಲಿಯ ಪ್ರತಿಯೊಂದು ಸ್ಟಾಫ್ಗಳು ಊಟದ್ದು ಹಿಡ್ಕೊಂಡು, ಡಿಸಿಪ್ಲಿನ್ ಹಿಡ್ಕೊಂಡು, ಕ್ಲೀನ್ ಹಿಡ್ಕೊಂಡು ಬಹಳಷ್ಟು ಡೆಡಿಕೇಶನ್ ಆಗಿರುವಂಥ ಈ ಒಂದು ಸ್ಟಾಫ್ಗಳು ಇದೆ. ನಾನು ಪ್ರತಿಯೊಬ್ಬರಿಗೂ ಕೂಡ, ಯಾರು ತಮ್ಮ ಹೆಲ್ತನ್ನು ಚೆನ್ನಾಗಿಟ್ಕೊಳ್ಬೇಕಂತಾರೆ, ಯಾರು ತಮ್ಮ ಕುಟುಂಬದ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಂತಾರೆ, ಅಂಥವ್ರಿಗೆಲ್ಲರಿಗೂ ನಾನು ಆಹ್ವಾನ ಮಾಡ್ತೀನಿ. ಒಮ್ಮೆ ಆದರೂ ಬನ್ನಿ MRR ಕ್ಯೂರ್ ಸೆಂಟರ್, ನೇಚರ್ ಕ್ಯೂರ್ ಹಾಸ್ಪಿಟಲ್ ನೆಲಮಂಗಲ ಹತ್ತಿರ. ನೀವು ಕೂಡ ಈ ಒಂದು ಎಕ್ಸ್ಪೀರಿಯನ್ಸ್ನ ಮಾಡಿ, ಮತ್ತು ನನಗೆಷ್ಟು ಉಪಯೋಗ ಆಗಿದೆಯೋ ಅಷ್ಟು ನಿಮಗೂ ಉಪಯೋಗ ಆಗಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಥ್ಯಾಂಕ್ ಯು.